Welcome to the relation problem. In the last session, we have discussed about the types of the relations and one example for the relations. Today, we discuss with the in the next session, we'll discuss with the problem, some of the other important problem nearest to the examination point of view, some of the other important problems in the relation, how to check the relations. Okay. In that one, take the first problem. The relation on the set of natural numbers capital N. The relation on the set of natural numbers capital N is defined as capital R is equal to x comma y such that y is equal to x plus 5. Y equal to x plus 5. Check the relation capital R is number one reflexive, second one symmetric and third one transitive. Okay, consider how to check the relation, whether it is reflexive, symmetric, transitive or not. Okay, now solution, since on the set of N it is the natural number set, in that one again he has given the condition x is less than 4. Okay, since the set is a finite set, finite immediately the relation is converted into whole relation is written in the form of the roster method. When the relation is in the roster method, easily we can check the reflexive, symmetric and transitive. Now hengo relation is a, and the set is a finite, finite set idaga immediately roster maadibittu easy aagibittu, hangana modaleka roster method convert maadibidri. R is equal to, in the relation R equal to x is less than 4, means when x equal to 1, substitute x equal to 1 here, 1 plus 5 equal to 6, therefore the first pair is 1 comma 6 Cartesian pair. When x is equal to 2, 2 plus 5 equal to 7, when x equal to 3, 3 plus 5 equal to 8. Clearly, since x is less than 4, therefore only there are 3 Cartesian pairs are present in the R. Okay. Now, with the reference to these Cartesian pairs, e Cartesian pair in the munditukondu, easily we can check the reflexive, symmetric and the transitive. Now consider how to check the reflexive. Side heading, reflexive. Okay, we know that the first domain, reflexive check madabekara, valigina pair hogri. First domain node, modale domain yavudu 1. One domain and the entry agidra, igadrage en beku 1 comma 1 beku. Adu reflexive agbekara, one domain and the entry agada. One domain and the entry adre en beku a comma a beku for every domain. Since one is a domain, 1 comma 1 adan nodadraga illa, clearly it is not a reflexive. Correct? En vichara madevi adna bariyona. Since 1 comma 6 belongs to the set of R, but 1 comma 1 does not belong to R, therefore general statement, for all A belongs to the set of R, A comma A does not belong to the set of R. It is general statement. First again, one the number to check madri. Amel general statement kodu mugisibidri. Since 1 comma 6 belongs to R, one domain gati entry agada, but 1 comma 1 yenagilla R nagilla, clearly
for all a belongs to the set of R, a comma a does not belong to R. ಒಂದೇ ಒಂದು ಡೊಮೇನಿಗೆ ಫೇಲ್ ಆದರೂ ಮುಗೀತು, ಮತ್ತು ಮುಂದಿನದಕ್ಕೆ ಚೆಕ್ ಮಾಡಬೇಕಾಗಿಲ್ಲ. ಕರೆಕ್ಟ್. ಕ್ಲಿಯರ್ಲಿ ದೇರ್ ಫೋರ್ ಇಟ್ ಈಸ್ ದ ರಿಲೇಷನ್ ಇಸ್ ನಾಟ್, ಇಟ್ ಈಸ್ ನಾಟ್, ಇಟ್ ಈಸ್ ನಾಟ್ ರಿಫ್ಲೆಕ್ಸಿವ್, ಇಟ್ ಈಸ್ ನಾಟ್ ರಿಫ್ಲೆಕ್ಸಿವ್. ಇದು ಚೆಕ್ ಮಾಡೋ ಮೆಥಡ್. ಕರೆಕ್ಟ್ ಅಥ ಯಾಕೆ ಈಸಿ ಆತಿದು? ರೋಸ್ಟರ್, ರೋಸ್ಟರ್ ಇದ್ರೆ ಎಲ್ಲ ಪೇರು ಕಣ್ಣು ಮುಂದೆ ಇರ್ತಾವೆ, ಈಸಿಯಾಗಿ ಚೆಕ್ ಮಾಡಿಬಿಡ್ಬೋದು. ಆತ ಹಂಗೆ ರಿಲೇಷನ್ ನೋಡಿ ಇಮಿಡಿಯೇಟ್ಲಿ ಅದು ಫೈನೈಟ್ ಇದ್ರೆ ಇಮಿಡಿಯೇಟ್ಲಿ ಏನು ಮಾಡ್ಕೊಂಬಿಡ್ರಿ, ಕನ್ವರ್ಟೆಡ್ ಇಂಟು ರೋಸ್ಟರ್ ಮಾಡಿಬಿಡ್ರಿ. ಕರೆಕ್ಟ್. ನಾವು ಚೆಕ್ ದ ಸೆಕೆಂಡ್ ಒನ್, ಚೆಕಿಂಗ್ ಅಪ್ ಆಫ್ ದ ಸೆಕೆಂಡ್ ಒನ್, ಚೆಕಿಂಗ್ ಅಪ್ ಆಫ್ ದ ಸಿಮೆಟ್ರಿಸಿಟಿ. ಓಕೆ, ಚೆಕ್ ದ ಸಿಮೆಟ್ರಿಸಿಟಿ. ಹೌ ಟು ಚೆಕ್ ದ ಸಿಮೆಟ್ರಿಸಿಟಿ? ಕನ್ಸಿಡರ್ ಸಿಮೆಟ್ರಿಸಿಟಿ, ಸಿಮೆಟ್ರಿಕ್ ಪ್ರಾಪರ್ಟಿ, ಸಿಮೆಟ್ರಿಕ್ ರಿಲೇಷನ್, ಸಿಮೆಟ್ರಿಕ್ ರಿಲೇಷನ್. ನೌ ವಾಟ್ ಈಸ್ ದ ಸಿಮೆಟ್ರಿಕ್ ರಿಲೇಷನ್? ಫಸ್ಟ್ ಒಂದು ಪೇರ್ ನೋಡ್ಕೊ, ಮೊದಲೇ ಆರ್ ಒಳಗೆ ಹೋಗಿ ಒಂದು ಎ ಬಿ ಪೇರ್ ನೋಡು. ಒನ್ ಕಾಮ ಸಿಕ್ಸ್ ಯಾವಾಗಲೂ ಬರಿಬೇಕಾದ್ರೆ ಫಸ್ಟಿಗೆ ಬಾಯಿಲೆ ಚೆಕ್ ಮಾಡಿರಿ, ಕನ್ಫರ್ಮ್ ಮಾಡ್ಕೋರಿ, ಆಮೇಲೆ ಏನು ಸ್ಟೇಟ್ಮೆಂಟ್ ಬರಿಬೇಕು ಬರೀರಿ. ಬರ್ಕೋತ ವಿಚಾರ ಮಾಡಬೇಡಿ, ಫಸ್ಟ್ ವಿಚಾರ ಮಾಡ್ಬೇಕು ಮ್ಯಾಥ್ಸ್ ಒಳಗೆ, ಆಮೇಲೆ ಬರಿಬೇಕು. ಹಂಗಾರೆ ಮೊದಲೇ ಪೇರ್ ನೋಡು, ಒನ್ ಕಾಮ ಸಿಕ್ಸ್. ಈಗ ಒನ್ ಕಾಮ ಸಿಕ್ಸ್ ಎ ಬಿ ಪೇರಿಗೆ ಇರಬೇಕು, ಬಿ ಎ ಪೇರ್ ಬೇಕು. ಕರೆಕ್ಟ್. ಹಂಗಾರೆ ಒನ್ ಕಾಮ ಸಿಕ್ಸ್ ಅದ, ಬಟ್ ಏನಿಲ್ಲ, ಸಿಕ್ಸ್ ಕಾಮ ಒನ್ ಇಲ್ಲ. ಅದ ಎಕ್ಸಾಂಪಲ್ ಕೊಡಿ ಇಲ್ಲಿ. ಸಿನ್ಸ್ ಒನ್ ಕಾಮ ಸಿಕ್ಸ್ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್, ಬಟ್ ಸಿಕ್ಸ್ ಕಾಮ ಒನ್ ಡಸ್ ನಾಟ್ ಬಿಲಾಂಗ್ ಟು ದ ಆರ್, ದೇರ್ ಫೋರ್ ಇಟ್ ಈಸ್ ನಾಟ್, ಅಂದ್ರೆ ಜನರಲ್ ಸ್ಟೇಟ್ಮೆಂಟ್. ದೇರ್ ಫೋರ್ ಫಾರ್ ಆಲ್ ಎ ಕಾಮ ಬಿ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್, ಕ್ಲಿಯರ್ಲಿ ಬಿ ಕಾಮ ಎ ಡಸ್ ನಾಟ್ ಬಿಲಾಂಗ್ ಟು ಆರ್, ದೇರ್ ಫೋರ್ ಇಟ್ ಈಸ್ ನಾಟ್, ಇಟ್ ಈಸ್ ನಾಟ್ ಸಿಮೆಟ್ರಿಕ್, ಇಟ್ ಈಸ್ ನಾಟ್ ಸಿಮೆಟ್ರಿಕ್. ಈಸಿಯಾಗಿ ಚೆಕ್ ಮಾಡ್ಬೋದು. ಕರೆಕ್ಟ್ ಅದ. ಹೆಂಗೆ ಹುಡುಕ್ಬೇಕಂಬುದನ್ನು ನೋಡ್ಕೊರಿ. ಫಸ್ಟ್ ಒಂದು ಸಿಂಪ್ಲೆಸ್ಟ್ ಪ್ರಾಬ್ಲಮ್ದ ತಿಳ್ಕೊಂಬಿಟ್ರೆ ಈಸಿಯಾಗಿ ಬಂದ್ಬಿಡ್ತದೆ. ಕರೆಕ್ಟ್. ಹಾಗಾದ್ರೆ ರೋಸ್ಟರ್ ಇದ್ದಾಗ ಪ್ರಾಬ್ಲಮ್ ಇಲ್ಲ ಅನ್ನಂಗಾತು. ರೋಸ್ಟರ್ ಒಳಗೆ ಕಣ್ಣು ಮುಂದೆ ಎಲ್ಲ ಪೇರ್ಸ್ ಇರ್ತಾವೆ, ಈಸಿಯಾಗಿ ಚೆಕ್ ಮಾಡ್ಬೋದು. ಒಂದು ಪೇರಿಗೆ ಎಕ್ಸಾಂಪಲ್ ಕೊಡು, ನೆಕ್ಸ್ಟ್ ಜನರಲ್ ಸ್ಟೇಟ್ಮೆಂಟ್ ಕೊಟ್ಟು ಮುಗಿಸ್ಬಿಡ್ಬೇಕು. ಅಥ ಇನ್ನು ನೆಕ್ಸ್ಟ್ ಯಾರು ಟ್ರಾನ್ಸಿಟಿವ್. ಓಕೆ, ಹೌ ಟು ಚೆಕ್ ದ ಟ್ರಾನ್ಸಿಟಿವ್ ಕನ್ಸಿಡರ್. ಅಗೇನ್ ಸೈಡ್ ಹೆಡ್ಡಿಂಗ್ ಟ್ರಾನ್ಸಿಟಿವ್, ಸೈಡ್ ಹೆಡ್ಡಿಂಗ್ ಟ್ರಾನ್ಸಿಟಿವ್ ಕನ್ಸಿಡರ್. ಹೌ ಟು ಚೆಕ್ ದ ಟ್ರಾನ್ಸಿಟಿವ್ ಏನದು ಇಂಡಸ್ಟ್ರಿಮೆಂಟು? ಒಂದು ಟ್ರಾನ್ಸಿಟಿವಿಟಿ ಚೆಕ್ ಆಗ್ಬೇಕಾರೆ ಒಂದು ಎ ಬಿ ಪೇರ್ ಬೇಕು, ಆ ಎ ಬಿಗೆ ಬಿ ಸಿ ಬೇಕು. ಕರೆಕ್ಟ. ಒಂದೇ ಎ ಬಿಗೆ ಬಾ, ಒನ್ ಕಾಮ ಸಿಕ್ಸ್ ಎ ಬಿ ಅದ. ಇದಕ್ಕೇನು ಬೇಕೀಗ? ಬಿ ಸಿ ಬೇಕು. ಬಿ ಸಿ ಅಂದ್ರೆ ಏನು? ಸಿಕ್ಸ್ದಿಂದ ಶುರುವಾಗಿದ್ದು ಒಂದು ಪೇರ್ ಬೇಕು. ಒನ್ ಸಿಕ್ಸಿಗೆ ಏನು ಇಲ್ಲಿಗೆ ಬಿ ಸಿ ಇಲ್ಲ. ಕರೆಕ್ಟ. ಟೂ ಸೆವೆನ್ ಎ ಬಿ ಪೇರಿಗೆ ಬಿ ಸಿ ಇಲ್ಲ, ತ್ರೀ ಏಟ್ ಎ ಬಿ ಪೇರಿಗೆ ಬಿ ಸಿ ಇಲ್ಲ. ಅಂದರೆ ಯಾವ ಎ ಬಿ ಪೇರ್ಗಳಿಗೂ ಏನಿಲ್ಲ, ಬಿ ಸಿ ಇಲ್ಲ. ದೇರ್ ಫೋರ್ ಇಟ್ ಈಸ್ ಅ ಟ್ರಾನ್ಸಿಟಿವ್. ಚೆಕ್ ಮಾಡಬೇಕು ಅಂದರೆ ಎ ಬಿ ಪೇರಿಗೆ ಬಿ ಸಿ ಬೇಕು. ಅದು ಚೆಕಿಂಗ್ನ ಆಗಲಿಲ್ಲ ಅಂದರೆ ಸೊ ಹ್ಯಾವ್ ಟು ಎಕ್ಸ್ಪೆಕ್ಟ್, ಯು ಹ್ಯಾವ್ ಟು ಟೇಕ್ ಅನ್ ಇಟ್ ಆಸ್ ಎ ಇಟ್ ಈಸ್ ಎ ಟ್ರಾನ್ಸಿಟಿವ್. ಟ್ರಾನ್ಸಿಟಿವ್ ಚೆಕ್ ಮಾಡಿ ಕನ್ಕ್ಲೂಷನ್ ಬರೀಬೇಕು ಅಂದರೆ ಎ ಬಿಗೆ ಬಿ ಸಿ ಬೇಕು. ಯಾವ ಎ ಬಿಗೂ ಬಿ ಸಿ ಇರಲೇ ಇಲ್ಲ ಅಂದರೆ ಕ್ಲಿಯರ್ಲಿ ಇಟ್ ಈಸ್ ಎ ಟ್ರಾನ್ಸಿಟಿವ್. ಕರೆಕ್ಟ್. ಹಂಗೆ ರಿಸಲ್ಟ್ ಏನು ಬರೀ ನೋಡ್ರಿ, ಇಟ್ ಈಸ್ ಎ ಟ್ರಾನ್ಸಿಟಿವ್, ಇಟ್ ಈಸ್ ಎ ಟ್ರಾನ್ಸಿಟಿವ್. ಇಷ್ಟ ರಿಸಲ್ಟ್, ಎಸ್ ಇಟ್ ಈಸ್ ಎ ಟ್ರಾನ್ಸಿಟಿವ್. ಟ್ರಾನ್ಸಿಟಿವ್ ಚೆಕ್ ಮಾಡಬೇಕು ಅಂದರೆ ಫಾರ್ ಎವರಿ ಪೇರಿಗೆ ಏನು ಕಂಡೀಷನ್ ಟ್ರಾನ್ಸಿಟಿವಿಟಿ? ಫಾರ್ ಆಲ್ ಎ ಬಿ ಐಂಡ್ ಬಿ ಸಿ, ಶಬ್ದ ಎ ಬಿ ಐಂಡ್ ಬಿ ಸಿ, ಎ ಬಿಗೆ ಬಿ ಸಿ ಇರಲೇ ಇಲ್ಲ ಅಂದರೆ ಎ ಸಿ ಪ್ರಶ್ನೆನೇ ಇಲ್ಲ. ಹಾಗಾದ್ರೆ ಯಾವ ಎ ಬಿ ಪೇರಿಗಳಿಗೆ ಬಿ ಸಿ ಇರೋಂಗಿಲ್ಲ ಅವ್ರಿಗೆ ಏನು ಚೆಕ್ ಮಾಡೋಂಗಿಲ್ಲ? ಎ ಸಿ ಚೆಕ್ ಮಾಡೋಂಗಿಲ್ಲ. ಅಥ ಹಂಗೆ ರಿಸಲ್ಟ್ ಇಟ್ ಈಸ್ ಎ ಟ್ರಾನ್ಸಿಟಿವ್. ಕರೆಕ್ಟ್. ಹಾಗಾದ್ರೆ ದಿಸ್ ರಿಲೇಷನ್ ಈಸ್ ಇಟ್ ಈಸ್ ನಾಟ್ ಅ ರಿಫ್ಲೆಕ್ಸಿವ್, ಇಟ್ ಈಸ್ ನಾಟ್ ಅ ಸಿಮೆಟ್ರಿಕ್, ಬಟ್ ಇಟ್ ಈಸ್ ಎ ಟ್ರಾನ್ಸಿಟಿವ್. ಕರೆಕ್ಟ್ ಅಥ. ದೇರ್ ಫೋರ್ ದಿಸ್ ಇಸ್ ದ ಮೆಥಡ್ ಆಫ್ ಚೆಕಿಂಗ್ ಅಪ್ ಆಫ್ ದ ರಿಲೇಷನ್. ಓಕೆ, ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಕನ್ಸಿಡರ್ ಸೆಕೆಂಡ್ ಎಕ್ಸಾಂಪಲ್. ನೌ ಕನ್ಸಿಡರ್ ಸೆಕೆಂಡ್ ಎಕ್ಸಾಂಪಲ್ ಇನ್ ದ ರಿಲೇಷನ್. ಸೆಕೆಂಡ್ ಒನ್, ಇನ್ ದ ರಿಲೇಷನ್, ಇನ್ ದ ರಿಲೇಷನ್ ಆನ್ ದ ಸೆಟ್ ಆಫ್, ಆನ್ ದ ಸೆಟ್ ಆಫ್, ಆನ್ ದ ಸೆಟ್ ಆಫ್ ಕ್ಯಾಪಿಟಲ್ ಎ ಇಸ್ ಈಕ್ವಲ್ ಟು, ಆನ್ ದ ಸೆಟ್ ಆಫ್ ಕ್ಯಾಪಿಟಲ್ ಎ ಇಸ್ ಈಕ್ವಲ್ ಟು 1, 2, 3, 4, 5, 6, 1, 2, 3, 4, 5, and 6. ಅಥ ದ ರಿಲೇಷನ್ ಈಸ್ ಡಿಫೈನ್ಡ್ ಆಸ್,
is defined as capital R is equal to capital R is equal to x comma y such that y divisible y is divisible by x. The relation is defined as x comma y where y is divisible by x. Okay, clearly it is also a finite set. Set enagada finite ada. Immediately enu madkonbidri relation ana roster madibidri. Now consider solution badalaka relation R is converted into roster madkonre enatu R is equal to enada condition the second element is exactly divisible by the first element. Okay, suppose you have selected x as a 1, second number 1 is divisible by 1 andre erane number 2 iddaga 3 iddaga 4 iddaga 5 iddaga 6 iddaga second number iddaga 1 second number ಎಲ್ಲ ಸೆಕೆಂಡ್ ನಂಬರ್ ಗಳು ಒಂದರಿಂದ ಡಿವೈಡ್ ಆಗ್ತವೆ ಕರೆಕ್ಟ್ ಹಾಗಾದ್ರೆ ಅಕಾರ್ಡಿಂಗ್ ಟು ದ ಕಂಡೀಷನ್ ವಿ ಕ್ಯಾನ್ ಪೇರ್ 1,2 1,1 ಫಸ್ಟ್ ಎರಡನೇದ್ದು 1,2 1,3 ಅಂಡ್ ಸೋ ಆನ್ 1,6 ಬಿಕಾಸ್ ಇನ್ ದೀಸ್ ಪೇರ್ ಎವರಿ ಸೆಕೆಂಡ್ ನಂಬರ್ ಈಸ್ ಡಿವಿಸಿಬಲ್ ಬೈ ದ 1 ಓಕೆ ನೌ ಸ್ಟಾರ್ಟ್ ವಿತ್ ಟೂ ಸೆಕೆಂಡ್ ಡೊಮೈನ್ 2 ಇಂದ ಸ್ಟಾರ್ಟ್ ಮಾಡು ಕ್ಲಿಯರ್ಲಿ 2,1 ಪೇರ್ ಆಗೋದಿಲ್ಲ ಯಾಕೆ ಸೆಕೆಂಡ್ ನಂಬರ್ 1 ಆಯ್ತು 1 2 ದಿಂದ ಡಿವೈಡ್ ಆಗೋದಿಲ್ಲ ಹಾಗಾದ್ರೆ 2,1 ಏನಾಗೋದಿಲ್ಲ ಪೇರ್ ಆಗೋದಿಲ್ಲ ಸೆಕೆಂಡ್ ನಂಬರ್ ಫಸ್ಟ್ ನಂಬರ್ ಇಂದ ಡಿವೈಡ್ ಆಗಿರೋ ನಂಬರ್ಸ್ ಮಾತ್ರ ಪೇರ್ ಮಾಡ್ರಿ ಅಂತ ಹೇಳಿದ ಕಂಡೀಷನ್ ಕರೆಕ್ಟ್ ಹಾಗಾದ್ರೆ 2,1 ಪೇರ್ ಆಗೋದಿಲ್ಲ ನೆಕ್ಸ್ಟ್ 2,3 ಪೇರ್ ಆಗ್ತದ ಆಗೋದಿಲ್ಲ ಯಾಕೆ ಸೆಕೆಂಡ್ ನಂಬರ್ 3 ಈಸ್ ನಾಟ್ ಡಿವಿಸಿಬಲ್ ಬೈ 2 2,4 ಪೇರ್ ಆಗ್ತದ ಆಗ್ತದೆ 2,2 ಆಗ್ತದ ಆಗ್ತದೆ ಯಾಕಂದ್ರೆ 2 ಈಸ್ ಡಿವಿಸಿಬಲ್ ಬೈ 2 ಹಾಗಾದ್ರೆ 2 ದಿಂದ ಶುರು ಮಾಡಿದಾಗ ಒಂದನೇ ಪೇರ್ 2,2 2,3 ಬರಂಗಿಲ್ಲ ಯಾಕೆ 3 ಈಸ್ ನಾಟ್ ಡಿವಿಸಿಬಲ್ ಬೈ 2 2,4 ಆಗ್ತದ ಆಗ್ತದೆ ಬಿಕಾಸ್ 4 ಈಸ್ ಡಿವಿಸಿಬಲ್ ಬೈ 2 ಹಾಗಾದ್ರೆ 2,4 ನೆಕ್ಸ್ಟ್ 2,5 ಮಾಡ್ಬೋದಾ ಬರಂಗಿಲ್ಲ ಯಾಕಂದ್ರೆ 5 ಈಸ್ ನಾಟ್ ಡಿವಿಸಿಬಲ್ ಬೈ 2 ಆಯ್ತು 2,6 ಮಾಡ್ಬೋದಾ ಮಾಡ್ಬೋದು ಯಾಕೆ 6 ಈಸ್ ಡಿವಿಸಿಬಲ್ ಬೈ 2 ಅದ ದೇರ್ ಫೋರ್ 2,6 ಯಾರಿಂದ ಮುಗೀತು 2 ದಿಂದ ಮುಗೀತು ನೆಕ್ಸ್ಟ್ ಯಾರು ಬರಬೇಕು 3 ಬರಬೇಕು 3,1 ಪೇರ್ ಆಗ್ತದೆ ಆಗೋದಿಲ್ಲ 3,2 ಆಗ್ತದೆ ಆಗೋದಿಲ್ಲ ಯಾಕೆ 2 ಈಸ್ ನಾಟ್ ಡಿವಿಸಿಬಲ್ ಬೈ 3 ಆಯ್ತು 3,3 ಆಗ್ತದೆ ಆಗ್ತದೆ 3,3 ಆಯ್ತು 3,4 ಆಗ್ತದೆ ಆಗೋದಿಲ್ಲ 3,5 ಆಗೋದಿಲ್ಲ 3,6 ಆಗ್ತದೆ ಕರೆಕ್ಟ್ ಹಾಗಾದ್ರೆ 3,6 ಯಾರಿಂದ ಮುಗೀತು 3 ಇಂದ ಮುಗೀತು ನೆಕ್ಸ್ಟ್ 4 ಇಂದ 4,1 ಆಗೋದಿಲ್ಲ 4,2 ಆಗೋದಿಲ್ಲ ಎಲ್ಲ ಗುರುತಾಯ್ತು 4,3 ಆಗೋದಿಲ್ಲ 4,4 ಆಗ್ತದೆ ಯಾಕಂದ್ರೆ 4 ಈಸ್ ಡಿವಿಸಿಬಲ್ ಬೈ 4 4,5 ಆಗೋದಿಲ್ಲ 4,6 ಆಗೋದಿಲ್ಲ ಇನ್ನು 5 ಇಂದ ಬಾ 5,1 ಆಗೋದಿಲ್ಲ 5,2 ಆಗಲಿಲ್ಲ ಯಾಕೆ ನಮ್ಗೆ ಯಾರು ಬಂದುಬಿಟ್ರು 5,5 ಬಂದುಬಿಡ್ತು ಹಾಗಾದ್ರೆ ಫಸ್ಟ್ ಪೇರ 5,5 5,6 ಆಗೋದಿಲ್ಲ ನೆಕ್ಸ್ಟ್ 6 ಸ್ಟಾರ್ಟ್ ಮಾಡು 6 ಸ್ಟಾರ್ಟ್ ಮಾಡಿದಾಗ 6,1 ಆಗೋದಿಲ್ಲ 6,2 ಆಗೋದಿಲ್ಲ ಗುರುತಾಯ್ತು 6,5 ತನಕ ಯಾವ ಆಗೋದಿಲ್ಲ ಹಂಗಾರೆ ಯಾವುದಾಗ್ತದೆ 6,6 ಆಗ್ತದೆ ಹಿಂಗೆ ಫೈನೈಟ್ ಸೆಟ್ ಇತ್ತು ಅಂದರೆ ರೋಸ್ಟರಿ ಮಾಡ್ಕೊಂಬಿಡಿ ಹಿಂಗೆ ಒಂದು ಸಲ ರೋಸ್ಟರ್ ಆಗಿಬಿಡ್ತು ಅಂದರೆ ಎಲ್ಲ ಪೇರ್ಸು ಕಣ್ಣು ಮುಂದೆ ಇರ್ತವೆ ಈಸಿಯಾಗಿ ಚೆಕ್ ಮಾಡ್ಬೋದು ಕರೆಕ್ಟ್ ಈಗ ರಿಫ್ಲೆಕ್ಸಿವಿಟಿ ಚೆಕ್ ಮಾಡೋಣ ಚೆಕ್ ಮಾಡ್ರಿ ಸೈಡ್ ಹೆಡ್ಡಿಂಗ್ ರಿಫ್ಲೆಕ್ಸಿವಿಟಿ ರಿಫ್ಲೆಕ್ಸಿವ್ ರಿಲೇಷನ್ ಮೊದಲಕ್ಕೆ ಏನಂತ ಹೇಳಿದ ಹಿಂದಿನ ಎಕ್ಸಾಂಪಲ್ದಾಗ ಫಸ್ಟ್ ಎಕ್ಸಾಂಪಲ್ ನೋಡ್ಕೊ ಕ್ಲೀನಾಗಿ ನೋಡ್ಕೋರಿ ರಿಫ್ಲೆಕ್ಸಿವ್ ಆಗೇದಲ್ಲಿ ವಿಚಾರ ಮಾಡ್ರಿ ಆಮೇಲೆ ಸ್ಟೇಟ್ಮೆಂಟ್ ಕೊಡು ಕರೆಕ್ಟ್ ಒಂದೇ ಡೊಮೈನ್ ಯಾರು ಒಂದೇ ಡೊಮೈನ್ ಒಂದು ಡೊಮೈನ್ ಗತೆ ಎಂಟ್ರಿ ಆಗ್ಯದ ಆಗ್ಯದ ಇಲ್ಲ ಆಗ್ಯದ ನೋಡಿ ಒಂದು ಗತೆ ಡೊಮೈನ್ ಗತೆ ಎಂಟ್ರಿ ಆಗ್ಯದ ಈಗ ಒಂದು ಡೊಮೈನ್ ಆದ್ರೆ ಏನು ಬೇಕು ಈಗಲ್ಲಿ 1,1 ಬೇಕು ಅದನ್ನು ನೋಡು ಅದ ಅಥವಾ ಸೆಕೆಂಡ್ ಎಲಿಮೆಂಟ್ 2 ಇಲ್ಲಿ ಬರಬೇಕು ಡೊಮೈನ್ ಹುಡುಕ್ಬೇಕಾದ್ರೆ ಇಲ್ಲಿ ಬರಬೇಕು ಅಥವಾ ಈಗ 2 ಸೆಟ್ನಾಗದ ಆ 2 ಸೆಟ್ನಾಗಿರೋ 2 ಡೊಮೈನ್ ಆಗ್ಬೇಕಂತಿಲ್ಲ ಸೆಟ್ನಾಗಿರೋ 2 ಡೊಮೈನ್ ಆಗ್ಯದ ಇಲ್ಲೋ ನೋಡ್ಬೇಕು ಮೊದಲೇ ಯಾಕೆ ಹಂಗಾರೆ ಸೆಟ್ನಾಗಿರೋ 2 ಡೊಮೈನ್ ಆಗ್ಯದ ಆಗ್ಯದ ಯಾರು ಜೋಡಿ ಆಗ್ಯದ 2,2 ಜೋಡಿ ಇದು 2,4 ಜೋಡಿ ಆಗ್ಯದಲ್ಲ ಕರೆಕ್ಟ್ 2 ಡೊಮೈನ್ ಅಂತ ಎಂಟ್ರಿ ಆಗ್ಯದಲ್ಲ 2 ಡೊಮೈನ್ ಅಂತ ಎಂಟ್ರಿ ಆದ್ರೆ ಯಾರು ಬೇಕೀಗ ಅದಕ್ಕೆ 2,2 ಬೇಕು ಅದನ್ನ ಅದ ಅಥವಾ ಹಂಗೆ 3 ಡೊಮೈನ್ ಅಂತ ಎಂಟ್ರಿ ಆಗ್ಯದ ಆಗ್ಯದ ಯಾರು ಜೋಡಿ ಆಗ್ಯದ 3,6 ಜೋಡಿ ಆಗ್ಯದಲ್ಲ ಡೊಮೈನ್ ಹಂಗಾರೆ ಈಗ ಅಲ್ಲಿ ಏನು ಬೇಕು 3,3 ಬೇಕು ಅದನ್ನ ಅದ ಹಂಗೆ 4 ಡೊಮೈನ್ ಅಂತ ಎಂಟ್ರಿ ಆಗ್ಯದ ಆಗ್ಯದ
ಫೈವ್ ಡೊಮೈನ್ ಅಂತ ಎಂಟ್ರಿ ಆಗಿದೆ ಆಗಿದೆ, ಸಿಕ್ಸ್ ಡೊಮೈನ್ ಅಂತ ಎಂಟ್ರಿ ಆಗಿದೆ ಆಗಿದೆ, ಅವರಿಗೆಲ್ಲ ಫೈವ್ ಫೈವ್ ಫೋರ್ ಫೋರ್ ಸಿಕ್ಸ್ ಸಿಕ್ಸ್ ಅವನ ಅವ. ಹಂಗಾರೆ ಫಾರ್ ರೀಸನ್ ಕೊಡಿ, ಏನ್ ಚೆಕ್ ಮಾಡಿ ಅದನ್ನ ಬರೀ. ಒನ್ ಕಾಮಾ ಒನ್, ಟೂ ಕಾಮಾ ಟೂ, ಅಂಡ್ ತ್ರೀ ಕಾಮಾ ತ್ರೀ, ಅಂಡ್ ಸೋ ಆನ್, ಸಿಕ್ಸ್ ಕಾಮಾ ಸಿಕ್ಸ್ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್. ಒನ್ ಒನ್, ಟೂ ಟೂ, ತ್ರೀ ತ್ರೀ ಎಲ್ಲ ಅವ. ದೇರ್ ಫೋರ್ ಜನರಲ್ ಸ್ಟೇಟ್ಮೆಂಟ್, ಫಾರ್ ಆಲ್ ಎ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್, ಆರ್ ನಾಗಿರೋ ಪ್ರತಿಯೊಂದು ಡೊಮೇನ್ಗಳಿಗೂ, ಅಥವಾ ದೇರ್ ಈಸ್ ಎ ಕಾಮಾ ಎ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್, ದೇರ್ ಫೋರ್ ಇಟ್ ಈಸ್ ಎ ರಿಫ್ಲೆಕ್ಸಿವ್, ದೇರ್ ಫೋರ್ ಇಟ್ ಈಸ್ ರಿಫ್ಲೆಕ್ಸಿವ್. ಈಸಿಯಾಗಿ ಚೆಕ್ ಮಾಡ್ಬೋದು, ಅಷ್ಟಾಗಿ ಸ್ಮೂತ್ ಆಗೋತು, ಈಸಿ ಆಗೋತು. ರೋಸ್ಟರ್ ಅದ, ಫೈನೈಟ್ ಸೆಟ್ ಅದ, ಸೆಟ್ ಫೈನೈಟ್ ಇದ್ರೆ ರೋಸ್ಟರ್ ಆಯ್ತು. ರೋಸ್ಟರ್ ಇದ್ರೆ ಎಲ್ಲ ಪೇರ್ಸು ಕಣ್ಣು ಮುಂದೆ ಇರ್ತಾವ, ಬೇಕಾದಂಗೆ ನೋಡಿ ರಿಲೇಷನ್ ಚೆಕ್ ಮಾಡ್ಬೋದು. ಕರೆಕ್ಟ್ ಅದ. ಇನ್ನು ಸಿಮೆಟ್ರಿಸಿಟಿ, ಸೈಡ್ ಹೆಡ್ಡಿಂಗ್ ಸಿಮೆಟ್ರಿಕ್ ಪ್ರಾಪರ್ಟಿ ಚೆಕ್ ಮಾಡ್ರಿ. ಸಿಮೆಟ್ರಿಕ್, ಸಿಮೆಟ್ರಿಕ್ ಹೌ ಟು ಚೆಕ್ ಸಿಮೆಟ್ರಿಕ್, ಫಸ್ಟ್ ಕಂಡೀಷನ್ ನೋಡ್ಕೊ. ಫಾರ್ ಎವ್ರಿ ಎ ಬಿ, ಫಾರ್ ಎವ್ರಿ ಎ ಬಿ ಬಿಲಾಂಗ್ಸ್ ಟು ಆರ್, ದೇರ್ ಇಸ್ ಎ ಬಿ ಎ. ಕರೆಕ್ಟ್. ಫಸ್ಟ್ ಒಂದು ಎ ಬಿ ಪೇರ್ ಹುಡುಕ. ಮೊದಲೇ ಎ ಬಿ ಪೇರ್ ಯಾವ್ದದು, ಎ ಬಿ ಒನ್ ಟು, ಒನ್ ಟು ಎ ಬಿನ. ಹೌದು, ಎ ಬಿ ಅಂದ್ರೆ ಏನು, ಎ ಅಂಡ್ ಬಿ ಡಿಫ್ರೆಂಟ್ ಇರ್ಬೇಕು. ಹಂಗಾರೆ ಒನ್ ಕಾಮಾ ಟೂ ಏನಿದು, ಎ ಬಿ, ಅಲ್ಲಿ ಟೂ ಒನ್ ಅದನ್ನ ಚೆಕ್ ಮಾಡು. ಟೂ ಒನ್ ಅದನ್ನ ಇಲ್ಲ ನೋಡು, ಇಲ್ಲ. ಒನ್ ಟೂ ಎಂಟ್ರಿ ಆಗಿದೆ, ಆದ್ರೆ ಏನಿಲ್ಲ, ಟೂ ಒನ್ ಇಲ್ಲ. ಹಂಗಾರೆ ಒನ್ ಟೂ ಏನ್ ಸಿಗ್ಲಿಲ್ಲ, ಟೂ ಒನ್ ಸಿಗ್ಲಿಲ್ಲ, ಅದನ್ನ ತಗೋ ಮುಂದಿಲ್ಲಿ. ಫೇಲ್ ಆಗಿದ್ದನ್ನ ತಗೋ. ದೇರ್ ಫೋರ್ ಒನ್ ಕಾಮಾ ಟೂ, ಸಿನ್ಸ್ ಒನ್ ಕಾಮಾ ಟೂ ಬಿಲಾಂಗ್ಸ್ ಟು ಆರ್, ಬಟ್ ಟೂ ಕಾಮಾ ಒನ್ ಡಸ್ ನಾಟ್ ಬಿಲಾಂಗ್ ಟು ಆರ್. ಒನ್ ಕಾಮಾ ಟೂ ಆರ್ ನಾಗದೆ, ಟೂ ಕಾಮಾ ಒನ್ ಆರ್ ನಾಗಿಲ್ಲ. ದೇರ್ ಫೋರ್ ಜನರಲ್ ಸ್ಟೇಟ್ಮೆಂಟ್, ಫಾರ್ ಆಲ್ ಎ ಬಿ ಚೆಕಿಂಗ್ ಆಗ್ತಿದ್ದು, ಚೆಕಿಂಗ್ ಆಗಿ ತಳಗ ಜನರಲ್ ಸ್ಟೇಟ್ಮೆಂಟ್, ಫಾರ್ ಆಲ್ ಎ ಬಿ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್, ಬಟ್ ಬಿ ಕಾಮಾ ಎ ಡಸ್ ನಾಟ್ ಬಿಲಾಂಗ್ ಟು ಆರ್, ದೇರ್ ಫೋರ್ ಇಟ್ ಈಸ್ ನಾಟ್, ದೇರ್ ಫೋರ್ ಇಟ್ ಈಸ್ ನಾಟ್ ಸಿಮೆಟ್ರಿಕ್, ದೇರ್ ಫೋರ್ ಇಟ್ ಈಸ್ ನಾಟ್ ಸಿಮೆಟ್ರಿಕ್. ಕರೆಕ್ಟ್. ಈಸಿಯಾಗಿ ಚೆಕ್ ಮಾಡ್ಬೋದು, ಯಾಕೆ ರೋಸ್ಟರ್ ಅದ, ರೋಸ್ಟರ್ ಒಳಗೆ ಪೇರ್ಸ್ ಎಲ್ಲ ಕಣ್ಣು ಮುಂದೆ ಇರ್ತಾವ, ಈಸಿಯಾಗಿ ಚೆಕ್ ಮಾಡ್ಬೋದು. ಕರೆಕ್ಟ್. ಇನ್ನು ಟ್ರಾನ್ಸಿಟಿವ್ ಬಾ, ನೆಕ್ಸ್ಟ್ ಯಾವುದು ಟ್ರಾನ್ಸಿಟಿವ್, ಹೌ ಟು ಚೆಕ್ ದ ಟ್ರಾನ್ಸಿಟಿವ್, ಕನ್ಸಿಡರ್ ಟ್ರಾನ್ಸಿಟಿವಿಟಿ. ಓಕೆ, ಸೈಡ್ ಹೆಡ್ಡಿಂಗ್ ಟ್ರಾನ್ಸಿಟಿವ್, ಟ್ರಾನ್ಸಿಟಿವಿಟಿ ಅಥವಾ ಹಾಂ ಟ್ರಾನ್ಸಿಟಿ ಚೆಕ್ ಮಾಡ್ಬೇಕಾದ್ರೆ ಫಸ್ಟ್ ಏನು ಹುಡುಕ್ಬೇಕು, ಒಂದು ಎ ಬಿ ಅಂಡ್ ಬಿ ಸಿ. ಒಂದೇ ಎ ಬಿ ನೋಡು, ಒನ್ ಟು, ಒನ್ ಟು, ಇದಕ್ಕೆ ಬಿ ಸಿ ಅದನ್ನ ಅದ ಟೂದಿಂದ ಶುರುವಾಗಿದ್ದು ಒಂದು ಪೇರ್ ನೋಡು, ಟೂ ಕಾಮಾ ಫೋರ್. ಕರೆಕ್ಟ. ಒನ್ ಟು ಟೂ ಫೋರ್ ಎ ಬಿ ಆ್ಯಂಡ್ ಬಿ ಸಿ ಆಯ್ತು. ಈಗ ಈ ಎ ಬಿ ಆ್ಯಂಡ್ ಬಿ ಸಿ ಏನಿರಬೇಕು, ಎ ಸಿ ಇರಬೇಕು, ಅದನ್ನು ಚೆಕ್ ಮಾಡಬೇಕು. ಕರೆಕ್ಟ. ಎ ಸಿ ಇರಬೇಕು, ಎ ಸಿ ಒನ್ ಟು ಟೂ ಫೋರ್. ಈಗ ಏನು ಬೇಕಾದಕ್ಕೆ ಒನ್ ಫೋರ್ ಬೇಕು, ಏನು ಬೇಕು, ಒನ್ ಫೋರ್ ಅದನ್ನು ಅದ ಒನ್ ಫೋರ್ ಅದ ಮ್ಯಾಲೆ. ಕರೆಕ್ಟ. ಹಂಗಾರೆ ಟೂ ಕಾಮಾ ಫೋರ್ ಅನ್ನೋ ಎ ಬಿ ಪೇರ್ ಏನದ, ಬಿ ಸಿ ಅದ, ಅದು ಟ್ರಾನ್ಸಿಟಿವ್ ಆಗ್ಯದ. ಎರಡನೇ ಎ ಬಿ ನೋಡು, ಟೂ ಕಾಮಾ ಸಿಕ್ಸ್ ಅದ, ಎರಡನೇ ಎ ಬಿ ಟೂ ಕಾಮಾ ಸಿಕ್ಸ್ ಅದ. ಆ ಟೂ ಕಾಮಾ ಸಿಕ್ಸ್ ಟೂ ಕಾಮಾ ಫೋರ್ ಜೋಡಿ ಹೋಗಿಬಿಟ್ಟದ. ಕರೆಕ್ಟ್ ಅದ. ಈ ಎ ಬಿ ಟೂ ಕಾಮಾ ಸಿಕ್ಸ್ಗೆ ಸಿಕ್ಸ್ದಿಂದ ಶುರುವಾಗಿದ್ದ ಬಿ ಸಿ ಅದನ್ನ ಇಲ್ಲ. ಕರೆಕ್ಟ. ಹಂಗಾರೆ ನೆಕ್ಸ್ಟ್ ತ್ರೀ ಕಾಮಾ ಸಿಕ್ಸ್, ತ್ರೀ ಕಾಮಾ ಸಿಕ್ಸ್ ಏನದು, ಎ ಬಿ. ಆ ಎ ಬಿಗೆ ಸಿಕ್ಸ್ದಿಂದ ಶುರುವಾಗಿದ್ದ ಪೇರ್ ಅದನ್ನ ಇಲ್ಲ. ಬಿ ಸಿ ಸಿಕ್ಸ್ದಿಂದ ಶುರುವಾಗಿದ್ದ ಪೇರ್ ಅದ ಅಲ್ರಿ ಇಲ್ಲಿ ಅಂದ್ರೆ ಅದು ಸಿಕ್ಸ್ ಸಿಕ್ಸ್ ಸಿಕ್ಕದು, ಅದು ಎ ಕಾಮಾ ಎ ಅದ, ಅದು ಬಿ ಕಾಮಾ ಬಿ ಅದ. ನಮಗೆ ಬಿ ಕಾಮಾ ಬಿ ಬೇಡ, ಬಿ ಕಾಮಾ ಸಿ ಬೇಕು. ಕರೆಕ್ಟ. ಹಂಗಾರೆ ಈಗ ತ್ರೀ ಕಾಮಾ ಸಿಕ್ಸ್ಗೆ ಏನು ಸಿಗಂಗಲ್ಲ, ಬಿ ಸಿ ಸಿಗಂಗಲ್ಲ. ಕರೆಕ್ಟ. ಇಲ್ಲಿ ಬಾ, ಒನ್ ತ್ರೀ ನೋಡು, ಒನ್ ತ್ರೀ ಸೀರಿಯಲ್ ಆಗಿ ಹೋಗು. ಒನ್ ತ್ರೀ ನೋಡು, ಒನ್ ತ್ರೀಗೆ ಎ ಬಿಗೆ ತ್ರೀದಿಂದ ಶುರುವಾಗಿದ್ದ ಬಿ ಸಿ ಅದನ್ನ ಚೆಕ್ ಮಾಡು. ತ್ರೀಯಿಂದ ಶುರುವಾಗಿದ್ದ ಬಿ ಸಿ ಅದ ತ್ರೀ ಸಿಕ್ಸ್, ಒನ್ ತ್ರೀ ತ್ರೀ ಸಿಕ್ಸ್, ಇದು ಎ ಬಿ ಆ್ಯಂಡ್ ಬಿ ಸಿ. ಕರೆಕ್ಟ. ಈಗ ಇವ್ರಿಗೆ ಏನು ಬೇಕು, ಒನ್ ಕಾಮಾ ಸಿಕ್ಸ್ ಬೇಕು. ಏನು ಬೇಕು, ಒನ್ ಕಾಮಾ ಸಿಕ್ಸ್, ಒನ್ ಕಾಮಾ ಸಿಕ್ಸ್ ಅದನ್ನ ಅದಲ್ಲ ಇದೆ ಅಥ. ಹಂಗಾರೆ ಈ ಎ ಬಿ ಪೇರಿಗೂ ಏನದ, ಈ ಎ ಬಿ ಪೇರಿಗೂ ಏನದ, ಬಿ ಸಿ ಅದ ಟ್ರಾನ್ಸಿಟಿವ್ ಆಗ್ಯದ. ಒನ್ ಕಾಮಾ ಫೋರ್ ಮುಂದಿಂದು, ಒನ್ ಕಾಮಾ ಫೋರ್, ಒನ್ ಕಾಮಾ ಫೋರ್ಗೆ ಬಿ ಸಿ ಅದನ್ನ, ಒನ್ ಕಾಮಾ ಫೋರ್ಗೆ ಬಿ ಸಿ ಅದನ್ನ ಫೋರಿಂದ ಶುರುವಾಗಿದ್ದ ಅದನ್ನ ಇಲ್ಲ. ಹಂಗಾರೆ ಒನ್ ಕಾಮಾ ಫೋರ್ ಟ್ರಾನ್ಸಿಟಿವ್ ಆದಂಗೆ. ಒನ್ ಕಾಮಾ ಫೈವ್ಗೆ ಬಿ ಸಿ ಅದನ್ನ ಇಲ್ಲ. ಒನ್ ಕಾಮಾ ಸಿಕ್ಸ್ಗೆ ಬಿ ಸಿ ಅದನ್ನ ಇಲ್ಲ ಅಥ. ಹಂಗಾರೆ ಯಾವ ಯಾವ ಎ ಬಿ ಪೇರ್ಗಳಿಗೆ, ಯಾವ ಯಾವ ಎ ಬಿ ಪೇರ್ಗಳಿಗೆ ಬಿ ಸಿ ಅದ, ಎಲ್ಲ ಎ ಬಿ ಪೇರ್ ಪೇರು ಮತ್ತು ಬಿ ಸಿ ಪೇರ್ಗಳಿಗೆ ಏನವ, ಎ ಸಿ ಅದ, ಕ್ಲಿಯರ್ಲಿ ಇಟ್ ಈಸ್ ಎ ಟ್ರಾನ್ಸಿಟಿವ್. ಕ್ಲಿಯರ್ಲಿ ಏನಾಗ್ಬಿಡ್ತು, ಟ್ರಾನ್ಸಿಟಿವ್ ಆಗ್ಬಿಡ್ತು. ಅದನ್ನ ರೀಸನ್ ಕೊಟ್ಬಿಡು. ಸಿನ್ಸ್ ಒನ್ ಕಾಮಾ ಟು, ಒಂದು ಒಂದು ಎಕ್ಸಾಂಪಲ್ ಕೊಡು, ಜನರಲ್ ಸ್ಟೇಟ್ಮೆಂಟ್ ಬರು. ಒನ್ ಕಾಮಾ ಟು
ஐண்ட் டூ காமா ஃபோர் பிலாங்ஸ் டு த செட் ஆஃப் ஆர் அத தேர்ஃபோர் ஒன் காமா ஃபோர் ஆல்சோ பிலாங்ஸ் டு த செட் ஆஃப் ஆர் அத ஒன் எக்ஸாம்பிள் ஒன் டூ டூ ஃபோர் ஆர் நகத ஒன் ஃபோர் பிலாங்ஸ் டு ஆர் அத தேர்ஃபோர் ஜென்ரல் ஸ்டேட்மெண்ட் ஃபார் ஆல் ஏபி ஐண்ட் பிசி belongs to the set of R. A comma C also belongs to the set of R. Therefore, it is transitive. Easy agi check maadu. Transitive check maadu. Salpa patience it babu. One by one. AB. Adak BC adhano ilo nodu. BC idra AC check maadu. Mundin AB. Adak BC adhano ilo nodu. Idra AC check aagtada. A AB perige BC ne illa andra. Adak transitive adanga. Meaning that this is the method of checking up of the reflexivity, symmetricity and transitivity. Kurtata ege yavade pair kottu yavade relation kottu check madlik bartada bartada atha innond example nodona andre innond example nodri such type of examples nodona condition again one of the most important problem and the most favorite problem for the examination point of view such type of problems yavadu nodona second problem in the exercise first exercise ulaga 1.1 daga atha eradane problem exercise 1.1 daga eradane problem second problem most favorite for the examination point of view nodri avun hen check madabeku nodku relation atha madle problem nodona yenu the relation capital R, the relation capital R on the set of reals on the set of reals is defined by capital R is equal to A comma B such that A less or equal to B square. A less or equal to B square. Check the relation whether it is reflexive. Whether it is reflexive, comma, symmetric and transitive. Got it no? Such a type of problems are hang check maadabeku nodukore idanna rostery convert maadlik barangala because set is infinite. ಹಿಂಗೆ ನಾಳೆ ಎಕ್ಸಾಮ್ದಾಗ ಪೇಪರ್ನ ಹಿಂಗೆ ಪ್ರಾಬ್ಲಮ್ ನೋಡಿದ ಕೂಡಲೇ ರಿಲೇಷನ್ ಫಸ್ಟ್ ಐಡೆಂಟಿಫಿಕೇಶನ್ ಏನು ವೆದರ್ ದ ಗಿವನ್ ಸೆಟ್ ಈಸ್ ಎ ಫೈನೈಟ್ ಆರ್ ಇನ್ಫನೈಟ್ ಇದು ಫಸ್ಟ್ ಇಂಪಾರ್ಟೆಂಟ್ ಅದು ಫೈನೈಟು ಇನ್ ಇನ್ಫನೈಟು ಫೈನೈಟ್ ಇದ್ರೆ ಅಡ್ವಾಂಟೇಜ್ ಏನು ಫೈನೈಟ್ ಇದ್ರೆ ಇಮಿಡಿಯೇಟ್ಲಿ ಕನ್ವರ್ಟೆಡ್ ಇಂಟು ರೋಸ್ಟರ್ ಒನ್ಸ್ ದ ರಿಲೇಷನ್ ಈಸ್ ಕನ್ವರ್ಟೆಡ್ ಇಂಟು ರೋಸ್ಟರ್ ಆಗಿಬಿಡ್ತು ಅಂದರೆ ಎಲ್ಲ ಪೇರು ಕಣ್ಣು ಮುಂದಿರ್ತಾವೆ ಈಸಿಯಾಗಿ ಚೆಕ್ ಮಾಡಿಬಿಡ್ಬೋದು ಇನ್ಫನೈಟ್ ಇದ್ರೆ ಟೆಕ್ನಿಕಲಿ ಚೆಕ್ ಮಾಡಬೇಕು ಸೆಟ್ ಏನಾಗಿದ್ರೆ ಇನ್ಫನೈಟ್ ಇದ್ರೆ ಅವಾಗ ಟೆಕ್ನಿಕಲಿ ಚೆಕ್ ಮಾಡಬೇಕು ಕರೆಕ್ಟ್ ಹಾಗಾದ್ರೆ ಈಗ ಇನ್ಫನೈಟ್ ಸೆಟ್ ಆಗ್ತಿದ್ದು ಸೆಟ್ ಯಾವುದಾಯ್ತು ಇನ್ಫನೈಟ್ ಸೆಟ್ ಆಫ್ ರಿಯಲ್ಸ್ ಅದೇನಾಗ್ಬಿಡ್ತು ಇನ್ಫನೈಟ್ ಈಗ ಇದನ್ನು ರೋಸ್ಟರ್ ಮಾಡಲಿಕ್ಕೆ ಬರೋಂಗಲ್ಲ ಒಂದು ತಲೆ ಇಟ್ಕೊಂಡು ಒಂದು ಇಂಟೆಲಿಜೆಂಟ್ ಮೆಥಡ್ ಪ್ರಕಾರ ಅದನ್ನು ಚೆಕ್ ಮಾಡ್ಕೋತ ಬರಬೇಕು ಕರೆಕ್ಟ್ ನೋಡೋಣ ಏನೇನಾಗ್ತದೆ ಸೊಲ್ಯೂಷನ್ ನೌ ರಿಪೀಟ್ ದ ರಿಲೇಷನ್ ಕ್ಯಾಪಿಟಲ್ ಆರ್ ಈಸ್ ಈಕ್ವಲ್ ಟು ಎ ಕಾಮಾ ಬಿ such that a less or equal to b square idu given relation correct madaledu first one reflexivity check madona reflexive correct madaleke idu oligin statement clean aga artha avakasta nenage ivun correct aga artha madkovu madaleke ivun correct aga a less or equal to b square andre enu the first number should be lesser than b square ಸೆಕೆಂಡ್ ನಂಬರ್ ದ ಸ್ಕ್ವೇರ್ ಮಾಡಿದ ಮ್ಯಾಲೆ ಏನು ಉತ್ತರ ಬರ್ತದೆ ಅದಕ್ಕಿಂತ ಒಂದನೇ ನಂಬರು ಕಡಿಮೆ ಇರಬೇಕು ಆರ್ ಇಟ್ ಈಸ್ ಈಕ್ವಲ್ ಎರಡರಾಗ ಒಂದು ಕರೆಕ್ಟ್ ಈಗ ನೋಡ್ರಿ ಮೊದಲೇ ರಿಫ್ಲೆಕ್ಸ್ ಇದ್ರೊಳಗೆ
ಫೇಲ್ ಆಗ್ತದೆ ಇಪ್ಪ ಇದನ್ನು ಹೋಗ್ತಿರ್ಕೆ ಇದು ರೈಟ್ ಆಗ್ತದೆ ನೋಡಲಿಕ್ಕೆ ಆರಾಮ್ ಸಿಗ್ತದೆ. ಸ್ವಲ್ಪ ವಿಚಾರ ಮಾಡಿ ಏನು ಇದರೊಳಗೆ ಟೂ ಕಾಮಾ ತ್ರೀ, ಟೂ ಕಾಮಾ ತ್ರೀ ಇದರ ಪೇರ್ ಆಗ್ತದ? ಆಗ್ತದೆ. ಯಾಕೆ? ಸೆಕೆಂಡ್ ನಂಬರು ತ್ರೀ ಅದ. ತ್ರೀ ಸ್ಕ್ವೇರ್ ಎಷ್ಟು? ನೈನ್. ಟೂ ಲೆಸ್ ದನ್ ನೈನ್, ದೇರ್ ಫೋರ್ ಟೂ ಕಾಮಾ ತ್ರೀ ಏನಾಗಿ ಬರ್ತದೆ? ಪೇರ್ ಆಗಿ ಬರ್ತದೆ. ಅಂದ್ರೆ ಆರ್ನಾಗದ ಅನ್ನಂಗಾತು. ದ ಫಸ್ಟ್ ಪೇರ್ ಟೂ ಕಾಮಾ ತ್ರೀ ಬಿಲಾಂಗ್ಸ್ ಟು ಆರ್. ಟೂ ಕಾಮಾ ತ್ರೀ ಬಿಲಾಂಗ್ಸ್ ಟು ಆರ್ ಅದನ ಅದ. ಯಾಕೆ? ಕಂಡೀಷನ್ ಓಬೆ ಆಗಿದೆ. ಅವ ಕೊಟ್ಟಿದ ಕಂಡೀಷನ್ ಈ ಪೇರ್ಗೆ ಓಬೆ ಅದ. ಓಬೆ ಅದನ ಸೆಕೆಂಡ್ ನಂಬರ್ ತ್ರೀ ಅದ. ತ್ರೀ ಸ್ಕ್ವೇರ್ ಎಷ್ಟು? ನೈನ್. ಫಸ್ಟ್ ನಂಬರ್ ಯಾವ್ದದ? ಟೂ. ಅವ ಏನ ಕಂಡೀಷನು? ಫಸ್ಟ್ ನಂಬರು ಲೆಸರ್ ಆರ್ ಈಕ್ವಲ್ ಟು ಬಿ ಸ್ಕ್ವೇರ್. ಆ ಕಂಡೀಷನ್ ಓಬೆ ಮಾಡಿದಲ್ಲ ಇದು, ಕರೆಕ್ಟ್ ಅದ? ಆ ಕಂಡೀಷನ್ ಓಬೆ ಮಾಡಿದ. ಆ ಕಂಡೀಷನ್ ಓಬೆ ಆಗಿದ್ದಕ್ಕೆ ಟೂ ಕಾಮಾ ತ್ರೀ ಬಿಲಾಂಗ್ಸ್ ಟು ಆರ್ ಆತು, ಕರೆಕ್ಟ? ಈಗ ಟೂ ಏನಂತ ಎಂಟ್ರಿ ಆಯ್ತು? ಡೊಮೇನ್ ಅಂತ ಎಂಟ್ರಿ ಆಯ್ತು. ಈಗ ಅದಕ್ಕೆ ಏನು ಬೇಕು? ಟೂ ಕಾಮಾ ಟೂ ಬೇಕು. ಏನು ಬೇಕು ಈಗ ಅದಕ್ಕೆ? ಟೂ ಕಾಮಾ ಟೂ ಬೇಕು. ಆದ್ರೆ ಟೂ ಕಾಮಾ ಟೂ ಆರ್ನಾಗಿಲ್ಲ. ಟೂ ಕಾಮಾ ಟೂ ಯಾಕೆ ಆರ್ನಾಗಿಲ್ಲ? ಸೆಕೆಂಡ್ ನಂಬರ್ ಟೂ ಆಯ್ತು. ಆ ಸೆಕೆಂಡ್ ನಂಬರ್ ಟೂದ ಸ್ಕ್ವೇರ್ ಎಷ್ಟು? ಫೋರ್. ನಾ ಸರಿ ಬಿಡಿ, ಟೂ ಕಾಮಾ ಟೂ ಬಿಲಾಂಗ್ಸ್ ಟು ಆರ್ ಆಯ್ತು. ಒಂದನೇ ಪೇರಿಗೆ ಸಿಕ್ತು, ಕರೆಕ್ಟ್ ಅಥವಾ? ಒಂದನೇ ಪೇರಿಗೆ ಸಿಕ್ತು, ಒಂದನೇ ಪೇರಿಗೆ ಸಿಕ್ತು. ಅಥವಾ ಇನ್ನು ಸೆಕೆಂಡ್ ಪೇರಿಗೆ ಟೂ ಕಾಮಾ ತ್ರೀ ಬಿಲಾಂಗ್ಸ್ ಟು ಆರ್ ಅದ, ಟೂ ಕಾಮಾ ಟೂ ಬಿಲಾಂಗ್ಸ್ ಟು ಆರ್ ಆಗಿಬಿಡ್ತು. ಯಾವುದಕ್ಕಾರ ರಿಫ್ಲೆಕ್ಷನ್ ಇಲ್ಲನು ಅಂತ ನೋಡ್ಬೇಕು ಮೊದಲೇ. ಯಾವುದಕ್ಕಾರ ರಿಫ್ಲೆಕ್ಷನ್ ಇಲ್ಲ, ಇಲ್ಲಿ ಏನಾಗ್ತದೆ ಅಂದ್ರೆ ಫ್ರ್ಯಾಕ್ಷನಿಗೆ ಸಿಗಂಗಲ್ಲ. ಏನು ಸಿಗುತ್ತಲ್ಲ? ಫ್ರ್ಯಾಕ್ಷನ್ ಸಿಗಂಗಲ್ಲ. ಏನ್ರಿ ಅದು ಫ್ರ್ಯಾಕ್ಷನ್ನು ನೋಡೋಣ. ಈಗ ನೋಡ್ರಿ, ಒನ್ ಕಾಮಾ ಟೂ ಬಿಲಾಂಗ್ಸ್ ಟು ಒನ್ ಕಾಮಾ ಟೂ, ಒನ್ ಬೈ ಟೂ ಕಾಮಾ ಒನ್ ಆರ್ನಾಗದ ಅದನ್ನ ಅದ. ಒನ್ ಬೈ ಟೂ ಕಾಮಾ ಒನ್ ಆರ್ನಾಗದ, ಕರೆಕ್ಟ? ಯಾಕದ? ಸೆಕೆಂಡ್ ನಂಬರು ಒನ್ ಅದ, ಒನ್ ಸ್ಕ್ವೇರು ಒನ್ ಆಯ್ತು. ಈ ಒನ್ ಬೈ ಟು ಲೆಸರ್ ದ್ಯಾನ್ ಒನ್, ಕರೆಕ್ಟ? ಹಾಗಾದ್ರೆ ಒನ್ ಬೈ ಟು ಕಾಮಾ ಒನ್ ಬಿಲಾಂಗ್ಸ್ ಟು ಆರ್. ಬಟ್ ಈಗ ಒನ್ ಬೈ ಟು ಏನಂತ ಎಂಟ್ರಿ ಆಯ್ತು? ಡೊಮೇನ್ ಅಂತ ಎಂಟ್ರಿ ಆಯ್ತು. ಈ ಒನ್ ಬೈ ಟು ಡೊಮೇನ್ಗೆ ಏನು ಬೇಕೀಗ? ಒನ್ ಬೈ ಟು ಕಾಮಾ ಒನ್ ಬೈ ಟು ಬೇಕು. ಆದ್ರೆ ಒನ್ ಬೈ ಟು ಕಾಮಾ ಒನ್ ಬೈ ಟು ಸಿಗಂಗಲ್ಲ. ಯಾಕಂದ್ರೆ ಸೆಕೆಂಡ್ ನಂಬರ್ ಒನ್ ಬೈ ಟು ಸ್ಕ್ವೈರ್ ಒನ್ ಬೈ ಫೋರ್, ಫಸ್ಟ್ ನಂಬರ್ ಒನ್ ಬೈ ಟು, ಒನ್ ಬೈ ಟು ಗ್ರೇಟರ್ ದ್ಯಾನ್ ಒನ್ ಬೈ ಫೋರ್ ಆಗಿಬಿಡ್ತದೆ, ಕರೆಕ್ಟ? ಹಂಗಾರೆ ಕ್ಲಿಯರ್ಲಿ ಹಿಂಗೆ ಹುಡುಕಿದ ರೀಸನ್ ಕೊಟ್ಟುಬಿಟ್ರೆ ಆಯ್ತು. ಹಂಗಾರೆ ಒನ್ ಬೈ ಟು ಒನ್ ಬಿಲಾಂಗ್ಸ್ ಟು ಆರ್ ಅದ. ಬಟ್ ಬಟ್ ಒನ್ ಬೈ ಟು ಕಾಮಾ ಒನ್ ಬೈ ಟು ಡಸ್ ನಾಟ್ ಬಿಲಾಂಗ್ ಟು ಆರ್ ಬಿಕಾಸ್ ಒನ್ ಬೈ ಟು ಈಸ್ ನಾಟ್ ಲೆಸರ್ ದ್ಯಾನ್ ಅಥವಾ ಸ್ಮಾಲರ್ ದ್ಯಾನ್ ಒನ್ ಬೈ ಫೋರ್. ಒನ್ ಬೈ ಟು ಈಸ್ ನಾಟ್ ಲೆಸರ್ ದ್ಯಾನ್ ಒನ್ ಬೈ ಫೋರ್, ದೇರ್ ಫೋರ್ ಒನ್ ಬೈ ಟು ಕಾಮಾ ಒನ್ ಬೈ ಟು ಡಸ್ ನಾಟ್ ಬಿಲಾಂಗ್ ಟು ಆರ್, ದೇರ್ ಫೋರ್ ಇಟ್ ಈಸ್ ನಾಟ್ ರಿಫ್ಲೆಕ್ಸಿವ್. ಇಟ್ ಈಸ್ ನಾಟ್ ರಿಫ್ಲೆಕ್ಸಿವ್, ಕರೆಕ್ಟ್? ಸಿಮಿಲರ್ಲಿ ಸಿಮೆಟ್ರಿಸಿಟಿ, ಸಿಮಿಲರ್ಲಿ ಸಿಮೆಟ್ರಿಕ್, ಸೈಡ್ ಹೆಡ್ಡಿಂಗ್ ಸಿಮೆಟ್ರಿಕ್ ಚೆಕ್ ಮಾಡ್ರಿ. ಸಿಮೆಟ್ರಿಕ್ ಚೆಕ್ ಮಾಡ್ಬೇಕಾದ್ರೆ ಒಂದು ಎ ಬಿ ಬೇಕು ಮೊದಲೇಕ್ಕೆ, ಹೌದಾ? ಮೊದಲೇಕ್ಕೆ ಒಂದು ಎ ಬಿ ಹುಡುಕು. ಆತ ಯಾವುದದ? ಒನ್ ಬೈ ಟು ಒನ್ ಅದ, ಇದನ್ನ ತಗೋರಿ. ಒನ್ ಬೈ ಟು, ಒನ್ ಬೈ ಟು ಕಾಮಾ ಒನ್ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್. ಈಗೇನು ಬೇಕು ಅದಕ್ಕೆ? ಒನ್ ಕಾಮ್ ಒನ್ ಎ ಬಿ ಆಯ್ತು, ಅದಕ್ಕೆ ಬಿ ಎ ಬೇಕು. ಅಂದ್ರೆ ಒನ್ ಕಾಮಾ ಒನ್ ಬೈ ಟು ಅದರಾಗಿರ್ಬೇಕು. ಒನ್ ಬೈ ಟು ಕಾಮಾ ಒನ್ ಒನ್ ಕಾಮಾ ಒನ್ ಬೈ ಟು ಅದರಾಗಿಲ್ಲ. ಯಾಕಿಲ್ಲ? ಫಸ್ಟ್ ನಂಬರ್ ಒನ್ ಆಯ್ತು, ಸೆಕೆಂಡ್ ನಂಬರ್ ಒನ್ ಬೈ ಟೂ ಆಯ್ತು. ಒನ್ ಬೈ ಟೂ ದ ಸ್ಕ್ವೈರ್ ಒನ್ ಬೈ ಫೋರ್. ಈಗ ಒನ್ ಒನ್ ಬೈ ಫೋರ್ಕ್ಕಿಂತ ದೊಡ್ಡದು, ಗ್ರೇಟರ್ ಆಗಿಬಿಡ್ತದೆ. ಅದನ್ನ ರೀಸನ್ ಕೊಟ್ಟುಬಿಡು. ಹಂಗಾರೆ ಒನ್ ಬೈ ಟು ಕಾಮಾ ಒನ್ ಬಿಲಾಂಗ್ಸ್ ಟು ಆರ್, ಬಟ್ ಒನ್ ಕಾಮಾ ಒನ್ ಬೈ ಟು ಡಸ್ ನಾಟ್ ಬಿಲಾಂಗ್ ಟು ಆರ್, ದೇರ್ ಫೋರ್ ಆಲ್ ಎ ಬಿ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್, ಬಟ್ ಬಿ ಕಾಮಾ ಎ ಡಸ್ ನಾಟ್ ಬಿಲಾಂಗ್ ಟು ಆರ್, ದೇರ್ ಫೋರ್ ಇಟ್ ಈಸ್ ನಾಟ್ ಸಿಮೆಟ್ರಿಕ್. ಇಟ್ ಈಸ್ ನಾಟ್ ಸಿಮೆಟ್ರಿಕ್, ಲೈಕ್ ದಟ್ ವಿ ಕ್ಯಾನ್ ಚೆಕ್. ಓಕೆ, ನೌ ದ ಲಾಸ್ಟ್ ಪ್ರಾಪರ್ಟಿ ಟ್ರಾನ್ಸಿಟಿವ್, ಮೋಸ್ಟ್ ಇಂಪಾರ್ಟೆಂಟ್ ಟ್ರಾನ್ಸಿಟಿವ್. ಓಕೆ, ಹೌ ಟು ಚೆಕ್ ದ ಟ್ರಾನ್ಸಿಟಿವ್ ಕನ್ಸಿಡರ್. ಓಕೆ, ಚೆಕಿಂಗ್ ಅಪ್ ಆಫ್ ಟ್ರಾನ್ಸಿಟಿವಿಟಿ ಈ ಪ್ರಾಬ್ಲಮ್ಗೆ ಮೋಸ್ಟ್ ಇಂಪಾರ್ಟೆಂಟ್. ವಿಚಾರ ಮಾಡಿ ನೋಡಿದ್ರೆ ಟ್ರಾನ್ಸಿಟಿವ್ ಆಗಿದೆ ಅನ್ನೋದು ಗುರ್ತಾಗ್ತಾರೆ. ಮೊದಲೇದ್ದು ಚೆಕ್ ಮಾಡು, ಆಮೇಲೆ ರಿಸಲ್ಟ್ ಬರೆಯೋಣ. ಟ್ರಾನ್ಸಿಟಿವ್ ಆಯ್ತಾ? ಈಗ ನೋಡ್ರಿ, ಟ್ರಾನ್ಸಿಟಿವ್ ಫಾರ್ ಎವರಿ ಎ ಬಿ ಅಂಡ್ ಬಿ ಸಿ ದೇರ್ ಶುಡ್ ಬಿ ಎಸ್ ಸಿ, ಕರೆಕ್ಟ? ನೌ ಫಸ್ಟ್ ಎ ಬಿ ಹಿಂಗಿದ್ರೆ ಒನ್ ಬೈ ಟು ಕಾಮಾ ಮೈನಸ್ ಒನ್, ಫಸ್ಟ್ ನಂಬರ್ ಫ್ರ್ಯಾಕ್ಷನ್ ಪಾಸಿಟಿವ್ ಇಟ್ರೆ, ಸೆಕೆಂಡ್ ನಂಬರು ಮೈನಸ್ ಒನ್ ಇಟ್ರೆ.
ಒನ್ ಬೈ ಟು ಕಾಮಾ ಮೈನಸ್ ಒನ್ ಆರ್ನಾಗ ಅದನ್ನ ಅದ ಯಾಕೆ ಸೆಕೆಂಡ್ ನಂಬರು ಮೈನಸ್ ಒನ್ ಅದರ ಸ್ಕ್ವೇರ್ ಎಷ್ಟು ಒನ್ ಫಸ್ಟ್ ನಂಬರ್ ಎಷ್ಟು ಒನ್ ಬೈ ಟು ಕ್ಲಿಯರ್ಲಿ ಎ ಲೆಸ್ ದ್ಯಾನ್ ಬಿ ಸ್ಕ್ವೇರ್ ಅದ ಕರೆಕ್ಟ್ ಅದ ಇಲ್ಲ ಇದಕ್ಕೆ ಬಿ ಸಿ ಮೈನಸ್ ಒನ್ ಕಾಮಾ ಒನ್ ಬೈ ಫೋರ್ ಮೈನಸ್ ಒನ್ ಕಾಮಾ ಒನ್ ಬೈ ಫೋರ್ ಆರ್ನಾಗ ಅದನ್ನ ಅದ ಯಾಕೆ ಎರಡನೇ ನಂಬರು ಒನ್ ಬೈ ಫೋರ್ ಪಾಸಿಟಿವ್ ಅದ ಅದರ ಸ್ಕ್ವೇರ್ ಒನ್ ಬೈ ಸಿಕ್ಸ್ಟೀನ್ ಅದು ಪಾಸಿಟಿವ್ ಫಸ್ಟ್ ನಂಬರ್ ನೆಗೆಟಿವ್ ಅದ ನೆಗೆಟಿವ್ ಲೆಸರ್ ದ್ಯಾನ್ ಪಾಸಿಟಿವ್ ಹಂಗಾರೆ ಈ ಎ ಬಿಗೆ ಇದು ಬಿ ಸಿ ಆರ್ ಈಗೇನು ಬೇಕು ಎ ಸಿ ಬೇಕು ಇವೆರಡು ಪೇರು ಆರ್ನಾಗ ಅವ ಈಗ ಇದಕ್ಕೇನು ಬೇಕು ಎ ಸಿ ಬೇಕು ಇದಕ್ಕೆ ಎ ಸಿ ಇಲ್ಲ ಯಾಕಿಲ್ಲ ಒನ್ ಡಿವೈಡೆಡ್ ಬೈ ಟು ಕಾಮಾ ಒನ್ ಡಿವೈಡೆಡ್ ಬೈ ಫೋರ್ ಡಸ್ ನಾಟ್ ಬಿಲಾಂಗ್ ಟು ಆರ್ ಬಿಕಾಸ್ ಸೆಕೆಂಡ್ ನಂಬರ್ ಏನಿದೆ ಬಿಕಾಸ್ ನೋಡು ಬಿಕಾಸ್ ಏನಾಯ್ತು ಸೆಕೆಂಡ್ ನಂಬರ್ ಏನಿದೆ ಒನ್ ಬೈ ಫೋರ್ ಅದರ ಸ್ಕ್ವೇರ್ ಎಷ್ಟು ಒನ್ ಬೈ ಸಿಕ್ಸ್ಟೀನ್ ಫಸ್ಟ್ ನಂಬರ್ ಎಷ್ಟಿದೆ ಒನ್ ಬೈ ಟು ಕ್ಲಿಯರ್ಲಿ ಒನ್ ಬೈ ಟು ಗ್ರೇಟರ್ ದ್ಯಾನ್ ಒನ್ ಬೈ ಸಿಕ್ಸ್ಟೀನ್ ಒನ್ ಬೈ ಟು ಒನ್ ಬೈ ಸಿಕ್ಸ್ಟೀನ್ಗಿಂತ ದೊಡ್ಡದಾಗ್ಬಿಡ್ತು ನಮಗೇನು ಬೇಕು ಫಸ್ಟ್ ನಂಬರ್ ಸೆಕೆಂಡ್ ನಂಬರ್ ಸ್ಕ್ವೇರ್ಗಿಂತ ಕಡಿಮೆ ಇರಬೇಕು ಕ್ಲಿಯರ್ಲಿ ಒನ್ ಡಿವೈಡೆಡ್ ಬೈ ಟು ಒನ್ ಬೈ ಫೋರ್ ಡಸ್ ನಾಟ್ ಬಿಲಾಂಗ್ ಟು ಆರ್ ಬಿಕಾಸ್ ಒನ್ ಬೈ ಟು ಈಸ್ ಗ್ರೇಟರ್ ದ್ಯಾನ್ ಒನ್ ಡಿವೈಡೆಡ್ ಬೈ ಸಿಕ್ಸ್ಟೀನ್ ಆಗಿಬಿಡ್ತದೆ ಕರೆಕ್ಟ್ ದೇರ್ ಫೋರ್ ಎ ಬಿ ಅಂಡ್ ಬಿ ಸಿ ಇಂಥ ಪೇರ್ ಲಘುನೇ ಫ್ಲ್ಯಾಶ್ ಆಗ್ಬೇಕು ಅವಾಗ ಯಾಕೆ ರೋಸ್ಟರ್ ಇರಂಗಲ್ಲ ರೋಸ್ಟರ್ ಇದ್ರೆ ಕಣ್ಣು ಮುಂದೆ ಕಂಡುಬಿಡ್ತಾವೆ ಈಸಿಯಾಗಿ ಮಾಡ್ಬೋದು ಸ್ಟೇಟ್ಮೆಂಟ್ ಇದ್ದಾಗ ಏನಾಗ್ತದೆ ಇನ್ಫನೈಟ್ ಸೆಟ್ ಇದ್ದಾಗ ಏನಾಗ್ತದೆ ಅಂದರೆ ಇವೆಲ್ಲ ಲಘುನ ಫ್ಲ್ಯಾಶ್ ಆಗೋದಿಲ್ಲ ಅದಕ್ಕೆ ಏನು ಮಾಡಬೇಕು ಮನೆಯೊಳಗೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಇಂಥವು ಒಂದು ಪೇರ್ ರೆಡಿ ಮಾಡಿ ಇಟ್ಬಿಡ್ಬೇಕು ಇಂಥವು ಸಾವಿರಾರು ಪೇರ್ ಸಿಗ್ತಾ ಹುಡುಕಿದ್ರೆ ಆದರೆ ಒಂದು ಐಡಿಯಾ ಬೇಕು ಮೊದಲೇಕ್ಕೆ ಇಂಥವು ಯಾವ ಪೇರಿಗೂ ಆಗೋದಿಲ್ಲ ಯಾವ ಒಂದು ಐಡಿಯಾ ಏನು ಮಾಡಿದಿ ಮೊದಲೇ ನಂಬರು ಫ್ರ್ಯಾಕ್ಷನ್ ಸೆಕೆಂಡ್ ನಂಬರು ನೆಗೆಟಿವ್ ಅದನ್ನ ಬಿ ಸಿ ಮಾಡ್ಕೊ ಆ ಬಿ ಸಿ ಒಳಗಿನ ಸೀನ್ನ ಬಿ ಸಿ ಒಳಗಿನ ಸೀನ್ ಮೊದಲೇ ನಂಬರ್ ಏನು ಫ್ರ್ಯಾಕ್ಷನ್ ಇಟ್ಟಿರ್ತೀಯಲ್ಲ ಅದಕ್ಕಿಂತ ಕಡಿಮೆ ಇಟ್ಬಿಟ್ಟೆ ಅಂದರೆ ಅವಾಗ ಎ ಲೆಸ್ ದ್ಯಾನ್ ಬಿ ಸ್ಕ್ವೇರ್ ಆಗೋದಿಲ್ಲ ಅವಾಗ ಎ ಗ್ರೇಟರ್ ದ್ಯಾನ್ ಬಿ ಸ್ಕ್ವೇರ್ ಆಗಿಬಿಡ್ತದೆ ಅವಾಗ ಟ್ರಾನ್ಸಿಟಿವಿಟಿ ಫೇಲ್ ಆಗ್ತದೆ ಒಂದು ಪೇರಿಗೆ ಫೇಲ್ ಆದರೂ ಮುಗೀತಲ್ಲ ಅವಾಗ ಇಟ್ ಈಸ್ ನಾಟ್ ಎ ಟ್ರಾನ್ಸಿಟಿವ್ ಅದನ್ನ ರೀಸನ್ ಕೊಟ್ಟೆ ನನಗೆ ಕರೆಕ್ಟ ಅದನ್ನ ಈಗ ಜನರಲ್ ಸ್ಟೇಟ್ಮೆಂಟ್ ಬರೆದು ಮುಗಿಸ್ಬಿಡು ಏನು ಫಾರ್ ಆಲ್ ಎ ಕಾಮಾ ಬಿ ಬಿಲಾಂಗ್ಸ್ ಟು ದ ಸೆಟ್ ಆಫ್ ಆರ್ ಆಲ್ ಎ ಬಿ ಅಂಡ್ ಬಿ ಸಿ belongs to the set of R, there is no A comma C does not belong to R, does not belong to R, therefore it is not a transitive. ಇದೇನಾಗಿಲ್ಲಿಗೆ transitive ಆಗಿಲ್ಲ ಹಂಗಾರೆ ಈ ರಿಲೇಷನ್ ಏನೇನಾಯ್ತು ಇಟ್ ಈಸ್ ನೈದರ್ ರಿಫ್ಲೆಕ್ಸಿವ್ ನಾರ್ ಟ್ರಾನ್ಸಿಟಿವ್ ಅಥವಾ ನಾರ್ ಸಿಮೆಟ್ರಿಕ್ ನೈದರ್ ರಿಫ್ಲೆಕ್ಸಿವ್ ನಾರ್ ಸಿಮೆಟ್ರಿಕ್ ನಾರ್ ಟ್ರಾನ್ಸಿಟಿವ್ ಇದು ರಿಫ್ಲೆಕ್ಸಿವ್ನೂ ಅಲ್ಲ ಸಿಮೆಟ್ರಿಕ್ನೂ ಅಲ್ಲ ಟ್ರಾನ್ಸಿಟಿವ್ನೂ ಅಲ್ಲ ದಿಸ್ ಇಸ್ ದ ಮೆಥಡ್ ಆಫ್ ಚೆಕ್ಕಿಂಗ್ ಅಪ್ ಆಫ್ ದ ರಿಲೇಷನ್ ಕಂಡೀಷನ್ಸ್ ಗಾಟ್ ಇಟ್ ನೋ ನೌ ದಿಸ್ ಇಸ್ ದ ಮೆಥಡ್ ಆಫ್ ಚೆಕ್ಕಿಂಗ್ ಅಪ್ ಆಫ್ ದ ರಿಲೇಷನ್ಸ್ ಹೌ ಟು ಚೆಕ್ ದ ರಿಲೇಷನ್ ಇದರ ಮೇಲೆ ಇನ್ನೊಂದು ಎರಡು ಮೂರು ಪ್ರಾಬ್ಲಮ್ ಲೆಸ್ ದ್ಯಾನ್ ಅವ ಎಕ್ಸಸೈಸ್ದಾಗ ಮಾಡಿ ನೋಡ್ರಿ ಅಥವಾ ಈಸಿಯಾಗಿ ಸಿಕ್ಕಿಬಿಡ್ತಾ ಐಡಿಯಾ ಸಿಕ್ಕದೆ ಹೆಂಗೆ ಮಾಡಬೇಕಂತೇಳಿ ಅದರ ಪ್ರಕಾರ ಚೆಕ್ಕಿಂಗ್ ಅಪ್ ಮಾಡ್ಕೋತ ಬರಬೇಕು.